ಎಷ್ಟೊತ್ತಾಯ್ತು ಕುತ್ಕೊಂಡಿದ್ದಾಳೆ. ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಆ್ಯಕ್ಚುಲಿ ನಿನ್ನೆದು ವ್ಲಾಗ್ ನಾನು ಅರ್ಧಂಬರ್ಧ ಮಾಡಿದೆ. ಯಾಕಂದರೆ ಕಿರಣ್ಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಸ್ವಲ್ಪ ಜಾಸ್ತಿ ಆಯಿತು ರಾತ್ರಿ. ಅವ್ರಿಗೆ ಸ್ವಲ್ಪ ಫೀವರ್ ಬಂದಂಗೆ, ಬಾಡಿ ಪೇನು ಆ ಥರ ಎಲ್ಲ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು. ಸೊ ಅದಕ್ಕೆ ವ್ಲಾಗ್ ಮಾಡೋಕ್ಕೂ ಅರ್ಧಂಬರ್ಧ ಮಾಡಿದ್ದೀನಿ, ಫುಲ್ ಪ್ರಾಪರಾಗಿ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ವ್ಲಾಗ್ನ. ಸೊ ಅವ್ರಿಗೆ ಕೇರ್ ತೊಗೊಂಡು ಲೈಕ್ ನೋಡೋಕ್ಕೂ ಬೇಜಾರಾಗ್ತಾಯಿತ್ತು. ಫುಲ್ಲು ಫೇಸ್ ಎಲ್ಲ ಡಲ್ ಆಗಿಬಿಟ್ಟಿತ್ತು. ಇವಳು ಕೂಡ ರಾತ್ರಿ ಅವ್ರು ಇದ್ದಿದ್ರೆ ನೈಟ್ ಅವರೇ ಮಲಗಿಸ್ಬಿಡ್ತಾಯಿದ್ರು. ಸೊ ಇವಳು ಮಲಗಿಸಿ ಸ್ವಲ್ಪ ವ್ಲಾಗ್ ಅರ್ಧಂಬರ್ಧ ಆಗಿದೆ. ಆದರೂ ಎಷ್ಟು ವ್ಲಾಗ್ ಮಾಡಿದ್ದೀನೋ ಅದಷ್ಟನ್ನ ನಾನು ಶೇರ್ ಮಾಡ್ತೀನಿ. ಸೊ ಇದು ಅದನ್ನು ನೋಡ್ಕೊಂಬನ್ನಿ, ಇದು ನೆಕ್ಸ್ಟ್ ಡೇ ವ್ಲಾಗ್. ಸೊ ಅದು ನೋಡ್ಕೊಂಬನ್ನಿ, ಆಮೇಲೆ ಈ ವ್ಲಾಗ್ನ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ಶಿವರಾತ್ರಿ ಆಗಿದ್ದು ನೆಕ್ಸ್ಟ್ ಡೇ ವಿಡಿಯೋ ಮಾಡ್ತಾ ಇರೋದು. ಅದು ನೆಕ್ಸ್ಟ್ ಡೇ ನಾವು ಒಬ್ಬಟ್ಟು ಮಾಡ್ತೀವಿ ಅಂತ ಹೇಳಿದ್ದೆ ಹಿಂದಿನ ವ್ಲಾಗಲ್ಲಿ. ಸೊ ನೈಟೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ. ಸೊ ಒಬ್ಬಟ್ಟು ಏನಕ್ಕೆ ಅಂದರೆ ವಾಣಿ ಅತ್ತೆ ಇವರು ಮೈಸೂರಿಂದ ಬರ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಅತ್ತೆ ಮಾವ ಮತ್ತು ಅಜ್ಜಿ ನಿಶ್ಚಿತ ಎಲ್ಲ. ಸೊ ಇವರು ವಾಣಿ ಅತ್ತೆ ಒಬ್ಬಟ್ಟು ಸಖತ್ತಾಗಿ ಮಾಡ್ತಾರೆ. ಯಾವಾಗಲೂ ಮೈಸೂರಿಗೆ ಹೋದಾಗ ಅಷ್ಟೇ, ದಸರಾಗೆ ಯಾವಾಗಲೂ ಒಬ್ಬಟ್ಟು ಮಾಡೋರು, ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಈ ಸರಿನೂ ಬಂದಿದ್ರಲ್ಲ ಅಂದ್ಬಿಟ್ಟು ಅದಕ್ಕೆ ಒಬ್ಬಟ್ಟು ಮಾಡ್ತಾಯಿದ್ವಿ. ಸಖತ್ತಾಗಿ ಬಂದಿತ್ತು ಮಾತ್ರ. ಅವಳೇ ಇಟ್ಕೊಂಡು ನೆಕ್ಸ್ಟ್ ಹೋಗೋದೆ ಅಲ್ಲಿಗೆ. ಇವಾಗ ಹೋಗ್ತಾಳೆ ಚಿಕ್ಕಪ್ಪ ಹತ್ರ. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ, ಅವತ್ತು ಬರಬೇಕಾದ್ರೆ ತಟ್ಟೆ ಇಡ್ಲಿ ತಿಂದಿದ್ವಲ್ಲ. ಸೊ ಅದನ್ನೇ ಎಲ್ಲರಿಗೂ ಕಿರಣ್ ಮತ್ತು ನಿಶ್ಚಿತ್ ಹೋಗ್ಬಿಟ್ಟು ಪಾರ್ಸಲ್ ತೊಗೊಂಬಂದಿದ್ರು. ಆಮೇಲೆ ಎಲ್ಲರೂ ವಾಪಸ್ ಊರಿಗೆ ಹೊರಟ್ರು. ಸೊ ನಾನು ಕಿರಣ್ ಅಷ್ಟೇ ಇರೋದು ಇವಾಗಿನ್ನ. ಸೊ ಅಷ್ಟೇ, ಅವಳ ಅಲ್ಲೇ ಹಾಕ್ಬಿಟ್ಟು ಆಟ ಆಡಿಸ್ಕೊಂಡಿದ್ದೆ. ಸೊ ಎಲ್ಲ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದರೆ ಇವತ್ತು ಬೆಳಗ್ಗೆಯಿಂದ ಏನೋ ಒಂಥರ ಇಂಟ್ರೆಸ್ಟೇ ಇಲ್ಲ. ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಕಿರಣ್ ಕೂಡ ಹುಷಾರಿಲ್ಲ, ಮಲಗಿಬಿಟ್ಟಿದ್ದಾರೆ. ಇವಾಗ ಎಲ್ಲರೂ ವಾಪಸ್ ಹೋದರು ಊರಿಗೆ. ಸೊ ಇವತ್ತು ಒಬ್ಬಟ್ಟು ಮಾಡಿತ್ತು. ಒಬ್ಬಟ್ಟು ಜೊತೆ ಒಬ್ಬಟ್ಟು ಸಾರು, ಮತ್ತು ಇಲ್ಲಿ ಅವಳಿಗೆ ಫುಡ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಮತ್ತು ಆ್ಯಪಲ್, ಮೆಣಸಿನ್ಕಾಯಿ. ಸೊ ಅದ್ರ ಜೊತೆ ಸಂಡಿಗೆ ಇಷ್ಟಿದೆ. ಮತ್ತು ಕೆಳಗಡೆ ಮನೆ ಆಂಟಿ ಇದು ಕೊಟ್ಟಿದ್ದಾರೆ, ಏನೋ ರವೆಯಿಂದ ಸ್ವೀಟ್ ಅಂತ. ಇದಕ್ಕೇನು ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಇವತ್ತು ಬೇಜಾನ ಇದೆ ತಿನ್ನೋಕ್ಕೆ. ಈ ಜಾಸ್ತಿ ಇದ್ದಾಗ ಏನಾಗುತ್ತೆ, ತಿನ್ನೋಕೆ ಅಷ್ಟೊಂದು ಇಷ್ಟ ಆಗಲ್ಲ. ಸ್ವೀಟ್ ಜಾಸ್ತಿ ಆಗ್ಬಿಟ್ಟಿದೆ. ಇಲ್ಲಿ ಇಷ್ಟು ಸ್ವೀಟ್ಸ್ ಇದ್ದಾವೆ. ಮತ್ತು ಇದಲ್ದೇ ಮೈಸೂರು ಪಾಕ್ ಪೇಡ ಕೂಡ ಇದೆ, ಸ್ವೀಟು. ನಿಮಿಷ ಇವಳ್ದು ಫುಡ್ ರೆಡಿ ಆಗಿಬಿಡುತ್ತೆ. ತಿನ್ನಿಸ್ಬಿಡ್ತೀನಿ. ಮನೇಲಿ ಸದ್ಯಕ್ಕೆ ಯಾರಿಲ್ಲ, ನಾನು ಕಿರಣು ಮತ್ತು ಇವಳು ಇರೋದು. ಇವಳು ಆಟ ಆಡ್ತಾ ಇದ್ದಾಳೆ. ಇಲ್ಲಿ ಹಾಕಿದ್ದೀನಿ. ಕಿರಣ್ ಮಲ್ಕೊಂಬಿಟ್ಟಿದ್ದಾರೆ, ಟ್ಯಾಬ್ಲೆಟ್ ತೊಗೊಂಡಿದ್ದಾರಲ್ಲ. ಸೊ ಅವ್ರಿಗೆ ಫುಲ್ ನಿದ್ದೆ ಬರ್ತಿದೆ, ಹುಷಾರು ಬೇರೆ, ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಇವಳು ಇಲ್ಲಿ ಹಾಕ್ಬಿಟ್ಟು ನಾನು ಬೇಗ ಬೇಗ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಕಿರಣ್ ಮಾತ್ರ ನೋಡೋಕ್ಕೆ ಆಗಲ್ಲ, ಬೇಗ ರಿಕವರ್ ಆದರೆ ಸಾಕು. ಮಲಗಿದ್ದಾರೆ. ಸೊ ಮಲ್ಕೊಂಡಿದ್ದಾರೆ ಪಾಪ, ಡಿಸ್ಟರ್ಬ್ ಮಾಡೋದು ಬೇಡ. ಅಮ್ಮು ಅಮ್ಮು ಆಯ್ತು, 5 ನಿಮಿಷ ಆಯಿತಾ? ಮಮ್ಮಮ್ಮ ತಿನ್ನೋಣ. ಹಾಯ್, ನ್ಯೂ ಟಾಯ್. ಚೆನ್ನಾಗಿದೆಯಾ ನ್ಯೂ ಟಾಯ್? ಯಾವ್ದಿದು? ಸಡನ್ನಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ನಾನು ಬೇರೆ ಇದು ಸೌಂಡ್ ಆಯ್ತಲ್ಲ, ಇವಳು ಇದು ಹಾಕ್ಬಿಟ್ರೆ ಸೌಂಡ್ಗೆ ಹೆದರ್ಕೊಂಡ್ಬಿಡ್ತಾಳೆ ಅದನ್ನ ಬ್ಲೆಂಡ್ ಮಾಡಿದ್ರೆ. ಅದಕ್ಕೆ ಇಲ್ಲಿ ಕರ್ಕೊಂಬಂದು ಕುಂದಿರ್ಸಿದ್ದೀನಿ. ಹಾಯ್, ರೆಡಿ ಆಗ್ತಿದೆ ಮಮ್ಮಮ್. ಅಮ್ಮು ಕ್ಯೂಟಿ, ಐ ಲವ್ ಯು, ಐ ಲವ್ ಯು ಬಂಗಾರಿ. ರೆಡಿ ಮಾಡ್ತೀನಿ ಆಯಿತಾ? 2 minutes. ತಿನ್ಸಾದ್ಮೇಲೆ ಇಲ್ಲಿ ಆಚೆ ಕರ್ಕೊಂಬಂದಿದ್ದೀನಿ. ಇವಳು ಹಿಡಿಯೋದು ಕಷ್ಟ ಅಪ್ಪ. ಹೇಯ್ ನಮ್ಮ ಕುತ್ಕೊಳ್ಳಲ್ಲ ಎಂತಲ್ಲಿ ನಿಂದ್ರಲ್ಲ. ಅದಕ್ಕೆ ಇಲ್ಲಿ ಕರ್ಕೊಂಬಂದಿದ್ದೀನಿ. ಆಚೆ ಹೋಗೋರು ಬರೋಣ ನೋಡ್ಕೊಂಡು ಸುಮ್ಮನೆ ಇರ್ತಾಳೆ.
ಅಮ್ಮ ಹಾಂ ಬರೋಕ್ಕಾಗ್ತಿಲ್ಲ ಇಂಥದ್ದೇ ಮಾಡು. ಕಿರಣ್ ಸಾಯಂಕಾಲ ಆದರೂ ಏನು ತಿನ್ನಲ್ಲ, ಹಂಗೆ ಮಾಡ್ತಿರ್ತಾರೆ ಟ್ಯಾಬ್ಲೆಟ್ ತೊಗೊಂಡು. ಏನು ಬೇಡ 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 ಅಂತಾರೆ ಕೇಳಿದ್ರೆ. ಅದಕ್ಕೆ ಜಸ್ಟ್ ಒಬ್ಬಟ್ಟಿಗೆ ಮಿಲ್ಕ್ ಹಾಕ್ಬಿಟ್ಟು ಕೊಟ್ಟರೆ ಚೆನ್ನಾಗಿರುತ್ತೆ, ಸ್ವೀಟ್ ಅಷ್ಟೊಂದು ಬರೋಲ್ಲ ಅಂತ ಇವಾಗ ಒಬ್ಬಟ್ಟಿಗೆ ಮಿಲ್ಕ್ ಹಾಕ್ತಾಯಿದ್ದೀನಿ. ಅಟ್ಲೀಸ್ಟ್ ಇದಾದರೂ ತಿಂದರೆ ಸ್ವಲ್ಪ ಸಮಾಧಾನ ಇರುತ್ತೆ. ಏನೂ ತಿಂದಿಲ್ಲ ಅಂದರೆ ಇನ್ನೂ ಕಷ್ಟ. ಸೊ ಒಬ್ಬಟ್ಟು ಹಾಲು ಕೊಟ್ಟೆ, ಅದು ಕೂಡ ಬೇಡ ಅಂದರು. ಆಮೇಲೆ ಚಿತ್ರಾನ್ನ ಬೇಕು ಅನಿಸ್ತಿದೆ ಅಂತಂದರು. ಸರಿ ಅಂದ್ಬಿಟ್ಟು ಚಿತ್ರಾನ್ನ ಕೂಡ ಮಾಡಿದೆ. ಆಮೇಲೆ ಚಿತ್ರಾನ್ನನೂ ಒಂದೇ ತುತ್ತು ತಿಂದರು. ಏನಾಗುತ್ತೆ ಅಂದರೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಹಂಗೆ ಅನಿಸ್ಬಿಡುತ್ತೆ, ಏನು ತಿನ್ನಲಿ ಏನು ಬಿಡಲಿ ಅಂತ ಅಲ್ವಾ ಪಾಪ. ಅದು ನೀವು ನೋಡ್ಕೊಂಬಂದಿದ್ದು ನಿನ್ನೆ ಬ್ಲಾಗ್ ಅರ್ಧಂಬರ್ಧ ಮಾಡಿದ್ದು. ಸೊ ಇವತ್ತು ನಾನು ಮತ್ತೆ ಬ್ಲಾಗ್ ಮಾರ್ನಿಂಗ್ 11:30 ಆಗಿದೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವಳದು ತಲೆ ಸ್ನಾನ ಆಯಿತು, ಮಲ್ಕೊಂಡಿದ್ದಾಳೆ, ಕೂತ್ಕೊಂಡಿದ್ದಾರೆ. ಕಿರಣ್ ಹಾಯ್, ಬೆಟರ ಇವತ್ತು? ಅಟ್ಲೀಸ್ಟ್ ಇವತ್ತು ಸ್ಮೈಲ್ ಮಾಡ್ತಾಯಿದ್ದಾರೆ. ಅಪ್ಪ ಬೇಗ ಬೇಗ ರಿಕವರ್ ಆದರೆ ಸಾಕು. ಸೊ ಅವ್ರಿಗೆ ಥ್ರೋಟ್ ಸ್ವಲ್ಪ ಇದಾಗಿತ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಇವಾಗ ಶುಂಠಿ ಹನಿ ಹಾಕ್ಬಿಟ್ಟು ಅದು ಮಾಡ್ಕೊಂಬರ್ತೀನಿ. ಸೊ ಅದು ಶುಂಠಿ ಕುಟ್ಟಿದ್ಮೇಲೆ ಇಷ್ಟು ರಸ ಬಂತು, ಅದಕ್ಕೆ ಹನಿ. ತಗೋ. ಫುಲ್ ಖಾರ. ಬೆಳಗ್ಗಿಂದ ಒಂದೇ ಆ್ಯಪಲ್ ತಿಂದಿದ್ದು, ನಿನ್ನೇನು ಏನು ಊಟನೇ ಮಾಡಿಲ್ಲ ಅಲ್ಲ ಸರಿಯಾಗಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ, ಅತ್ತೆ ದೇವ್ರಿಗೆ ಅಂತ ಮಾಡಿದ್ರು ಎಡೆಗೆ ಪೊಂಗಲ್. ಆಮೇಲೆ ಆಂಟಿ ಕೆಳಗಡೆ ಮನೆ ಆಂಟಿ ಸ್ವೀಟ್ ಏನೋ ಕೊಟ್ಟಿದ್ದಾರೆ. ಒಬ್ಬಟ್ಟು ಸಾರು ಮಿಕ್ಕಿದೆ. ಮೇಲೆ ಮನೆ ಆಂಟಿ ಚಟ್ನಿ ಕೊಟ್ಟಿದ್ರು, ಚೆನ್ನಾಗಿತ್ತು. ರೆಡ್ ಕಲರ್ ಚಟ್ನಿ ಸಖತ್ತಾಗಿತ್ತು. ಮತ್ತು ಮೊನ್ನೆ ಮಾಡಿದ ಒಬ್ಬಟ್ಟು ಕೋಸಂಬರಿ ಎಲ್ಲ ಮಿಕ್ಕಿತ್ತು. ಹಾಗೆ ಮೂವಿ ಕೂಡ ಹಾಕಿದ್ರು ಗಣೇಶ್ದು, ಟ್ರಿಪಲ್ ರೈಡಿಂಗ್ ಅಂತ ಹೊಸ ಮೂವಿನೇ. ಸೊ ಅಲ್ಲಿ ಫೈಟಿಂಗ್ ಸೀನ್ ಬರ್ತಾಯಿದ್ರೆ ಇವಳು ಫುಲ್ ಫೈಟ್ ಆಡೋ ಥರನೇ ಎಲ್ಲ ಎಕ್ಸ್ಪ್ರೆಷನ್ ಕೊಡ್ತಾಯಿದ್ಲು. ಸೊ ಕಿರಣ್ ಆಮೇಲೆ ಪೆಪ್ಪರ್ ರಸಮ್ ಥರ ತಿನ್ನಬೇಕು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಮೆಣಸನ್ನ ಚೆನ್ನಾಗಿ ಕೊಟ್ಬಿಟ್ಟು 2 ಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಬಿಡಿಸಿರೋದು ಇಟ್ಕೊಂಡಿದ್ದು, ಹುಳ್ಸೆಹಣ್ಣನ್ನ ನೆನೆಸಿರೋದು. ಇದು ಮಾವ ಯಾವಾಗಲೂ ಮಾಡೋರು, ಚೆನ್ನಾಗಿರ್ತಾಯಿತ್ತು. ಸೊ ಅದಕ್ಕೆ ಮತ್ತೆ ರೆಕಾರ್ಡ್ ಮಾಡೋಣ, ನನಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಜೊತೆನೂ ಶೇರ್ ಮಾಡ್ಬೋದು ಅಂತ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಫಸ್ಟು ಹುಳ್ಸೆಹಣ್ಣ ಎಲ್ಲ ಥರ ಕಿವುಚ್ಕೊಂಡ್ಬಿಟ್ಟು ಟೊಮೆಟೊನ ಇದರಲ್ಲಿ ಹಾಕ್ಕೊಂಡು ಇದನ್ನು ಅದೇ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಬಟ್ ಇದು ಗಟ್ಟಿ ಇತ್ತು, ಮಾಡೋಕ್ಕಾಗಲಿಲ್ಲ, ಮಿಕ್ಸಿಗೆ ಹಾಕ್ಕೊಂಡಿತ್ತು. ಮಾಡೋಣ ಅಂತ ಸ್ಟವ್ ಆನ್ ಮಾಡಿದ್ರೆ ಗ್ಯಾಸ್ ಖಾಲಿ. ಯಾವುದೋ ಮೂವಿ ಟ್ರಿಪಲ್ ರೈಡಿಂಗ್ ಅಲ್ಲ, ಚೆನ್ನಾಗಿದೆ ಕಾಮಿಡಿ ಮೂವಿ. ಇದು ಸ್ವಲ್ಪ ಟೊಮೆಟೊ ಗಟ್ಟಿ ಇತ್ತು, ಅದಕ್ಕೆ ಬ್ಲೆಂಡ್ ಮಾಡ್ಕೊಂಡಿರೋದು. ಸೊ ಇದಕ್ಕೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಅದಾದಮೇಲೆ ಪೆಪ್ಪರ್ ಕುಟ್ಕೊಂಡಿದ್ವಲ್ಲ ಆ ಪೆಪ್ಪರ್ನ ಕೂಡ ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಪ್ಯೂರಿ, ಹುಣಸೆಹಣ್ಣು ಟೊಮೊಟೊನ ಎರಡನ್ನೂ ಬ್ಲೆಂಡ್ ಮಾಡ್ಕೊಂಡಿದ್ವಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ವಿ, ಅದನ್ನು ಮಿಕ್ಸ್ ಮಾಡಿ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು, ತಿಳಿಯಾಗಿದ್ದರೆ ಇದು ಚೆನ್ನಾಗಿರುತ್ತೆ ರಸಮ್ಮು. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುಕ್ ಮಾಡಬೇಕು. ಅದಕ್ಕೆ ಅರಿಶಿನ ಮಿಸ್ ಮಾಡಿದೆ, ಅರಿಶಿನ ಹಾಕ್ಬಿಟ್ಟು ಆಮೇಲೆ ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸಿದ್ರೆ
ರಸಮ್ ರೆಡಿ. ರಸಮ್ ರಿಲೀಫ್ ಆಯ್ತು. ತೋರಿಸು, ಬಿಸಿ ಬಿಸಿ ಇದೆ. ಒಳ್ಳೆ ಅತ್ತೆ ಕೆಳಗಡೆ ಕರ್ಕೊಂಡು ಹೋಗಿದ್ದಾರೆ. ಇವಾಗ ಅವಳು ಬಂದ ತಕ್ಷಣ ಇವಾಗ ಇನ್ನೂ ಅವಳಿಗಿನ್ನೂ ತಿನ್ನಿಸಿಲ್ಲ. ಏನಾದರೂ ತಿನ್ನಿಸ್ಬೇಕು. ಇವತ್ತು ರಾಗಿ ಸರಿ ಮಾಡ್ತೀನಿ ಇವತ್ತು ಅವಳಿಗೆ. ಆ್ಯಂಡ್ ಪೆಪ್ಪರ್ ರಸಮ್ ಕೂಡ ರೆಡಿ ಇದೆ. ಇನ್ನೂ ನಾನು ಊಟ ಮಾಡಿಲ್ಲ, ಕಿರಣ್ ಕೂಡ ಮಾಡಿಲ್ಲ. ಜಸ್ಟ್ ಅದು ಕುಡ್ಕೊಂಡ್ರೆ ಅಷ್ಟೇ. ಆ್ಯಂಡ್ ಅಷ್ಟೇ. ಇವಳಿಗೆ ನಾವು ಆಯಿಲ್ ಯಾವ್ದು ಯೂಸ್ ಮಾಡ್ತೀವಿ ಅಂತ ಕೇಳಿದ್ರಲ್ಲ, ತೋರಿಸ್ತೀನಿ. ಆ್ಯಕ್ಚುಲಿ ಮೊದಲು ಮಾವ ಮಾಡ್ತಾಯಿದ್ರು, ಕೊಬ್ಬರಿ ಎಲ್ಲ ಮನೇಲಿ ಜಾಸ್ತಿ ಬಂದಾಗ ಆ ಟೈಮಲ್ಲಿ ಕೊಬ್ಬರಿಯಿಂದ ಆಯಿಲ್ ಮಾಡ್ತಾಯಿದ್ರು, ಮನೇಲೇ ಪ್ರಿಪೇರ್ ಮಾಡ್ತಾಯಿದ್ರು. ಇವಾಗ ಅದಾದಮೇಲೆ ಅದು ಖಾಲಿ ಆದಮೇಲೆ ಒಂದು ಬಾಟಲಲ್ಲಿ ತಂದಿದ್ದಾರೆ, ಅದು ಚೆನ್ನಾಗಿದೆ. ಅದು ನಿಮ್ಮ ಹತ್ರ ತೋರಿಸ್ತೀನಿ ಯಾವುದು ಅಂತ. ಇವಾಗ ಸದ್ಯಕ್ಕೆ ಅದು ಯೂಸ್ ಮಾಡ್ತಾಯಿದ್ದೀವಿ. ಮತ್ತು ಕಾಯಿಗಳು ಜಾಸ್ತಿ ಇದೆ ಇವಾಗ. ಎಲ್ಲ ಹಬ್ಬ ಎಲ್ಲ ಬಂತಲ್ಲ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ತುಂಬ ಕಾಯಿ ಇದೆ. ಅದೇ ಅತ್ತೆ ಹೇಳ್ತಾಯಿದ್ರು ಇನ್ನು ನೆಕ್ಸ್ಟು ಮತ್ತೆ ಮಾಡಿ ಕೊಬ್ಬರಿ ಎಣ್ಣೆ ಅಂತ. ಆದರೆ ನಾನು ವೀಡಿಯೋನು ಶೇರ್ ಮಾಡ್ತೀನಿ ಹೇಗೆ ಮಾಡ್ತಾರೆ ಅಂತ. ಅಷ್ಟೇ. ಇವಾಗ ಆಯಿಲ್ನ ತೋರಿಸ್ತೀನಿ. ಮತ್ತು ನಾಳೆ ವ್ಯಾಕ್ಸಿನೇಷನ್ ಇದೆ. ಲಾಸ್ಟ್ ಟೈಮ್ ಹೋದಾಗ ಮತ್ತೆ ಬರೋಕ್ಕೆ ಹೇಳಿದ್ರು. ಇನ್ನೊಂದಿದೆ, ಅದು ಯಾವ್ದು ವ್ಯಾಕ್ಸಿನೇಷನ್, ನಂಗೆ ಸೀರಿಯಸ್ಸಾಗಿ ವ್ಯಾಕ್ಸಿನೇಷನ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಈ ಒಬ್ರು ಕೇಳಿದ್ರಿ ಕೂಡ ವ್ಯಾಕ್ಸಿನೇಷನ್ ಬಗ್ಗೆ ಡೀಟೇಲಾಗಿ ಕೊಡಿ ಅಂತ. ಅದರದ್ದು ಆದಷ್ಟು ಬೇಗ ಎಲ್ಲ ಒಂದು ಕಲೆಕ್ಟ್ ಮಾಡಿಬಿಟ್ಟು ಎಲ್ಲ ಹೇಳ್ತೀನಿ. ಸೊ ನಾಳೆ ಯಾವ್ದು ವ್ಯಾಕ್ಸಿನೇಷನ್ ಇದೆ ಅಂತ ಕಿರಣ್ ಹತ್ರನೇ ಕೇಳ್ತೀನಿ. ಅವರು ಹಾಲಲ್ಲಿದ್ದಾರೆ. ಸೊ ಅವ್ರು ಬಂದಮೇಲೆ ಕೇಳ್ತೀನಿ ಯಾವುದಿದೆ ಅಂತ. ಸೊ ನಾಳೆ ಹೋಗಬೇಕು. ಹೆಂಗಿದ್ರು ಕಿರಣ್ಗೆ ಹುಷಾರಿಲ್ಲ, ಅವ್ರು ಮನೇಲೇ ಇದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ. ಆವಾಗವಾಗ ಸ್ವಲ್ಪ ಹಂಗೆ ವರ್ಕ್ ಕೂಡ ಮಾಡ್ತಿದ್ದಾರೆ. ನಾಳೆ ಅವ್ರು ಇರಲಿಲ್ಲ ಅಂದರೆ ಮತ್ತೆ ಲಾಸ್ಟ್ ಟೈಮ್ ಹೋದಂಗೆ ಮಾವನ ಜೊತೆ ಹೋಗಬೇಕಾಗ್ತಿತ್ತು. ಸೊ ನೋಡೋಣ ಅವ್ರು ಬರ್ತಾರಾ ಅಥವಾ ಮಾವನ ಜೊತೆ ಹೋಗೋದ ಹೇಗೆ ಅಂತ. ನಾಳೆ ವ್ಯಾಕ್ಸಿನೇಷನ್ ರೆಡಿ. ನಾಳೆ ವ್ಯಾಕ್ಸಿನೇಷನ್ ಇದೆ, ನಿಮಗೆ ಚುಚ್ಚುತ್ತಾರೆ, ಹಬ್ಬ ಮಾಡ್ತಾರೆ. ಈ ಡ್ರೆಸ್ಸು ಬರೀ ಕಿತ್ತಾಡ್ತಾಳೆ ಅಮ್ಮ. ಒಂದು ಫುಲ್ ಖುಷಿ ವಿಚಾರ ಏನಂದರೆ, ಅವಳು ಇವಾಗ ಸಪೋರ್ಟ್ ಇಲ್ಲದೇ ಅವಳಷ್ಟಕ್ಕೆ ಅವಳು ಕುತ್ಕೊತಾ ಇದ್ದಾಳೆ. ಒಂದು 5 to 10 seconds ಕುತ್ಕೊತಾಳೆ, ಮತ್ತು ಹೆಂಗೆ ಬಿದ್ದುಬಿಡ್ತಾಳೆ. ಎಷ್ಟು ಕ್ಯೂಟ್ ಅನಿಸುತ್ತೆ. ಅಮ್ಮೋ, ಈಗ ಕುತ್ಕೊಳ್ಳೋದು ಕಲ್ತ್ಬಿಟ್ಲಿ. ಎಷ್ಟು ಬೇಗ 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 ಬೆಳೀತಾಳೆ ಅಮ್ಮ. ಹೇಳ್ತಾರಲ್ಲ, ಗಂಡ್ಮಕ್ಳು ಬೇಬಿ ಬಾಯ್ಗಿಂತ ಬೇಬಿ ಗರ್ಲ್ ಬೇಗ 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 ಬೆಳೀತಾರ ಅಂತ. ನಿಜ ಅನಿಸುತ್ತೆ ಅದು. ಆಲ್ರೆಡಿ ಕುತ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನೇನು ಒಂದು ಸ್ವಲ್ಪ 23rd ಬಂದರೆ ಇನ್ನೇನು ಅವಳಿಗೆ 7 ಕೂಡ ಕಂಪ್ಲೀಟ್ ಆಗುತ್ತೆ. 8th month ಆಲ್ರೆಡಿ. ಅಮ್ಮ, ಈಗ ಸಪೋರ್ಟ್ ಇಟ್ಕೊಂಡ್ಬಿಟ್ಟು ನಡೆಯೋದು ಮೋಸ್ಟ್ಲಿ 9th month ಅಲ್ಲಿ ಅನಿಸುತ್ತೆ. ಇವಾಗ ಹೆಂಗಿದ್ರು ಕುತ್ಕೊಳ್ಳೋಕೆ ಬರುತ್ತೆ. ಇನ್ನೊಂದು ಸ್ವಲ್ಪ ಮಂತ್ ಹೋಗ್ಬಿಟ್ರೆ ಇಟ್ಕೊಂಡು ನಡೀತಾಳೆ ಅವಳೆ. ಇನ್ನು ಅವಾಗ ಹಿಡಿಯೋದು ಭಾಳ ಅಂದರೆ ಭಾಳ ಕಷ್ಟ ಅನಿಸುತ್ತೆ. ಇವಾಗಲೇ ಆಗ್ತಿಲ್ಲ, ಇನ್ನು ಅವಾಗ ಹೆಂಗೋ. ಅವಳಿಗೆ ಇಲ್ಲಿ ಕಣ್ಣ ಹತ್ರ ಸೊಳ್ಳೆ ಏನೋ ಕಚ್ಬಿಟ್ಟಿದೆ ನೈಟ್ ಇಲ್ಲೊಂದು. ಓ, ಸೊ ನಾನು ಏನು ಮಾಡ್ತೀನಿ, ಆ ಥರ ಏನಾದರೂ ರ್ಯಾಷಸ್ಸು ಕಚ್ಚಿರೋ ಜಾಗದಲ್ಲಿ ಡರ್ಮಾಡಿವ್ ಬರುತ್ತಲ್ಲ, ಅದು ಅಪ್ಲೈ ಮಾಡ್ಬಿಡ್ತೀನಿ. ತೋರಿಸ್ತೀನಿ ರೀ. ಸೊ ಇದನ್ನು ಪಿಂಪಲ್ಸು ರ್ಯಾಷಸ್ ಏನಾದರೂ ಇದ್ದರೆ ಅಲ್ಲಿ ಇದನ್ನೇ ಹಾಕ್ಬಿಡ್ತೀನಿ. ಯಾಕಂದರೆ ನನಗೆ ಡಾಕ್ಟರ್ ಕೂಡ ನಾನು ಕೇಳಿದಾಗ ರ್ಯಾಷಸ್ ಅದೆಲ್ಲ ಆಗಿತ್ತು, ಸೊಳ್ಳೆ ಕಚ್ಚಿದೆ ಹಂಗೆ ಅಂದಾಗ ಜಸ್ಟ್ ಇದು ಅಪ್ಲೈ ಮಾಡಿ ಅಂತ ಹೇಳಿದರು. ಸೊ ಅದಕ್ಕೆ ಇದು ಹೋಗ್ತಾ ಇದೆ, ಲೈಟ್ ಆಗಿದೆ. ಇನ್ನೇನು ಇಲ್ಲ, ಕುತ್ಕೋತೀಯಾ? ನೀನೇ ಕುತ್ಕೋತೀಯಾ? ಇಲ್ಲಿ ಬೀಳ್ಬ. ಬಂಗಾರಿ ಕುತ್ಕೊಂಡಿದೆ ಕ್ಯೂಟಿ. ಓ ಬೈ, ಇನ್ನೂ ಸ್ವಲ್ಪ ಹೊತ್ತು. ಆಯ್ತು ಬ್ಯಾಲೆನ್ಸ್ ಆಯ್ತು. ಎಷ್ಟೊತ್ತಾಯ್ತು ಕುತ್ಕೊಂಡಿದ್ದಾಳೆ. ಓ, ಇನ್ನು ಎಷ್ಟೊತ್ತು ಕುತ್ಕೋತೀಯ? ಬಿಡ್ತೀನಿ. ಇಲ್ಲಿ ಅಮ್ಮ, ಕ್ಯೂಟಿ ಇಸ್ ಅ ಗುಡ್ ಗರ್ಲ್. ಅಮ್ಮ ಬಂಗಾರಿ. ಸೊ ಇಲ್ಲಿ ಕತ್ತಲು ಹಾಕಿರೋದು ಏನೋ, ಇದು ಹಲ್ಪಟ್ಟಿ ಅಂತಾರೆ, ಗೊತ್ತಿರುತ್ತೆ ಅನ್ಸುತ್ತೆ ಎಷ್ಟೊಂದು ಜನಕ್ಕೆ. ಹಲ್ಪಟ್ಟಿ ಅಂದರೆ ಹಲ್ಲು ಬರೋ ಟೈಮಲ್ಲಿ ಪಾಪುಗೆಲ್ಲ ಮೋಷನ್ನು, ಬೀದಿ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಹಲ್ಲು ಎಲ್ಲ. ಸೊ ಅದರಿಂದ ಏನೋ ಇದು ಹಾಕಿದ್ರೆ ಕಮ್ಮಿ ಆಗುತ್ತೆ ಅಂತ ಅಂತಾರೆ, ನನಗೂ ಗೊತ್ತಿಲ್ಲ. ಸೊ ಅದಕ್ಕೆ ಮಾವ ಊರಿಗೆ ಹೋಗಿದ್ವಲ್ಲ ನಾವು ಮನೆ ದೇವ್ರಿಗೆ, ಅವಾಗ ಅಲ್ಲಿ ಹೋದಾಗ ತೊಗೊಂಬಂದಿದ್ರು. ಸೊ ಅದಕ್ಕೆ ಹಾಕಿರೋದು ಇದು ಹಲ್ಪಟ್ಟಿ.
ನೋಡಿ ಅವಳೇ ಕೂತ್ಕೊಂಡಿದ್ದಾಳೆ. ಎಷ್ಟೊತ್ತಾಯಿತು ನೋಡಿ, ಬ್ಯಾಲೆನ್ಸ್ ಮಾಡ್ತಾಳೆ ಅವಳೇ. ಓ ಬಂಗಾರಿ, ಗುಡ್ ಗರ್ಲ್ ನೀನು ಅಲ್ಲಮ್ಮ. ಮತ್ತು ಪೆಪ್ಪರ್ ರಸಮ್ ಕಿರಣ್ಗೆ. ಆ್ಯಕ್ಚುಲಿ ಪಾಯಸ ಕೂಡ ಇದೆ, ತಿನ್ನು ಅಂದರೆ ಬೇಡ ಅಂತ. ಸೊ ನಿನ್ನೆ ಏನು ತಿಂದಿಲ್ಲ, ಇವಾಗೇ ಇದು ತಿಂತಾರದು. ಇದು ಖಾಲಿ ಮಾಡ್ತಾರೋ ಎಲ್ಲೋ ಗೊತ್ತಿಲ್ಲ, ನೋಡೋಣ. ಸ್ವೀಟ್ ಮಾತ್ರ ಮಸ್ತಾಗಿತ್ತು. ಇದು ಏನೋ ಚಟ್ನಿ ಗೊತ್ತಿಲ್ಲ, ರೆಡ್ ಗ್ರೀನ್ ಇದೆ. ಆಂಟಿ ಏನು ಕೊಟ್ಟಿರೋದು ನೇಬರ್. ಸ್ಟೆರ್ಲೈಸ್ ಮಾಡೋಕ್ಕೆ ನೀರು ಬಾಯ್ಲ್ ಮಾಡ್ತಾಯಿದ್ದೀನಿ. ಇಲ್ಲಿ ಹಂಗೆ ಅವಳು ಬಾಟ್ಲಲ್ಲಿ ನೀರು ಹಾಕಿಡೋಣ ಅಂತ ಆವಾಗ ಒಂದು ಸ್ವಲ್ಪ ಸಿಪ್ ಮಾಡೋಕ್ಕೆ. ಸೊ ನೀರು ಕಾಯಿಸ್ಬಿಟ್ಟು ಬಾಟ್ಲಿಗೆ ಹಾಕಿಟ್ಟೆ. ಸ್ಟೆರ್ಲೈಸ್ ಮಾಡೋಣ ಅಂತ ನೀರು ಕಾಯಿಸ್ತಾ ಇದ್ದೆ. ಸೊ ಇವಳು ಮಲ್ಕೊಂಡ್ಬಿಟ್ಲು, ಅತ್ತೆ ಮಲಗಿಸ್ಬಿಟ್ಟಿದ್ರು. ಸೊ ಅವಳು ಮಲ್ಕೊಂಡಿದ್ದಾಳೆ ಅಂದ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡೆ ಅಷ್ಟೇ. ಇನ್ನೇನು ಸ್ವಲ್ಪ ಹೊತ್ತು ನಾನು ನಿದ್ದೆ ಬಂತು, ಇನ್ನೇನು ಮಲ್ಕೊಳ್ಳೋಣ ಒಂದು 10-15 ನಿಮಿಷ ಅಂದರೆ ಎದ್ಬಿಟ್ಲು. ನೀನು ನಿದ್ದೆಲ್ಲ ಹೋಯ್ತು, ಅಟ್ಲೀಸ್ಟ್ ಸಾಲಿಡ್ ಆದರೂ ಅವಳಿಗೆ ಮಾಡ್ಕೊಂಬರೋಣ. ಏನು ತಿಂತೀಯಮ್ಮ? ನಾನು ತಿಂತೀಯ ಬಂಗಾರಿ? ಇನ್ನೇನು ಮಲ್ಗೋಣ ಅಂತ ಹಿಂಗೆ ಮಲಗ್ದೆ 5 ನಿಮಿಷ ಆಗಿಲ್ಲ, ಅಷ್ಟೊತ್ತಿಗೆ ಸೌಂಡು. ಈಗ ಮತ್ತೆ ಮಲಗಿದ್ರೆ ನಿದ್ದೆ ಬರೋಲ್ಲ, ಹಿಂಗೆ ಮಾಡಿದ್ರೆ ತಲೆನೋವು ಬರೋದು. ಸೊ ಏನಿದ್ರು ಎದ್ದಿದ್ದೀನಲ್ಲ ಅಂದ್ಬಿಟ್ಟು ಅವಳಿಗೆ ರಾಗಿ ಸರಿ ಮಾಡ್ತಾಯಿದ್ದೀನಿ. ಸೊ ಸಾಯಂಕಾಲಕ್ಕೆ ಟೀ ಇಟ್ಟಿದ್ದೀನಿ. ಕಿರಣ್ಗೆ ಟೀ ಬೇಡ, ಗಂಜಿ ಬೇಕಂದರು. ಸೊ ಎಲ್ಲ ಥರ ಮಿಕ್ಸ್ಡ್ ಮಾಡಿರೋವಂಥದ್ದು ಇದು ಪೌಡ್ರು, ಮೈಸೂರಿಂದ ಅತ್ತೆ ಮಾಡಿದ್ದು. ಸೊ ಇದನ್ನು ಒಂದು ಸ್ವಲ್ಪ ಹಾಲಲ್ಲಿ ಹಾಕ್ಬಿಟ್ಟು ಕಲಿಸ್ಬಿಟ್ಟು, ಆಮೇಲೆ ಸೇಮ್ ನಾವು ಗಂಜಿ ಹೆಂಗೆ ಮಾಡ್ತೀವಿ ಅದೇ ಥರ ಮಿಕ್ಸ್ ಮಾಡಿರೋದನ್ನು ಮಿಲ್ಕಲ್ಲಿ ಹಾಕಿ ಮಾಡಿದ್ರೆ ಆಯಿತು. ಕುಡಿತಿದ್ದೀನಿ 2 to 3 ಡೇಸ್ ಆದಮೇಲೆ. ಅದು ಸ್ವಲ್ಪ ಇಷ್ಟೇ. ಇದೆಲ್ಲ ಸ್ಟೆರ್ಲೈಸ್ ಆಯಿತು. ಇದೊಂದು ದೊಡ್ಡ ಕೆಲಸ, ಸ್ಟೆರ್ಲೈಸ್ ಮಾಡಿಡೋದು. ಟೈಮ್ ಇವಾಗ 4:40 ಆಗಿದೆ ಸಾಯಂಕಾಲ. ತೆರೆ ಸ್ನಾನ ಮಾಡಿಸಿದ್ದು, ಅರ್ಧ ಗಂಟೆ ಅಷ್ಟೇ ಮಲಗಿದ್ದು. ಇವಾಗ ನಿದ್ದೆ ಬಂದಿದೆ. ಬಾ ತಚ್ಚಿ ಮಾಡೋಣ. ಆಯಿತು, ಬಾ ತಚ್ಚಿ ಮಾಡೋಣ. ಅಯ್ಯೋ ಬಾ ತಚ್ಚಿ ಮಾಡೋಣ ಬಾ. ಸೊ ಫೈನಲಿ ಮಲ್ಕೊಂಡ್ಲು. ಇನ್ನೆಷ್ಟೊತ್ತು ಮಲಗ್ತಾಳೆ ಗೊತ್ತಿಲ್ಲ, ನೋಡಬೇಕು. ಏನಿದು? ಏನು ಕಡಲೆಪುರಿ? ಇದು ಇನ್ಸ್ಟಂಟ್. ಓ, ಮಖಾನ ಬೇಲ್ ವಿತ್ ಚಟ್ನಿ, ಜಸ್ಟ್ ಮಿಕ್ಸ್ ಆ್ಯಂಡ್ ಈಟ್. ವಾವ್, ಸಕ್ಕತ್ತಾಗಿದೆ. ಸೂಪರ್ ಆಗಿದೆ, ಟೇಸ್ಟಿ. ಬಾಯ್. ಸೊ ಅತ್ತೆ ಮಾವ ಕೆಳಗಡೆ ಹೋದ್ರು ಸಾಯಂಕಾಲ. ಅವಳ ಸ್ಟ್ರೋಲರಲ್ಲಿ ಒಂದು ಹಂಗೆ ವಾಕಿಂಗ್ ಹೋಗ್ತಾರಲ್ಲ, ಅವಳು ಕರ್ಕೊಂಡು ಹೋಗೋಣ ಅಂತ ಹೋಗಿದ್ದಾರೆ. ಸ್ವಲ್ಪ ಬೆಟರ್, ಇನ್ನು ಸ್ವಲ್ಪ ಲೇಟ್ ಆಗಿಬಿಟ್ರೆ ಮತ್ತೆ ಸೊಳ್ಳೆ ಎಲ್ಲ ಬಂದ್ಬಿಡುತ್ತೆ ಅಂತ ಬೇಗ ಹೋಗಿದ್ದಾರೆ. ಖುಷಿ ಆಗ್ಬಿಟ್ಟಿದ್ದಾಳೆ. ಕಿರಣ್ ವರ್ಕ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಇವತ್ತು ಸ್ವಲ್ಪ ಕುತ್ಕೊಂಡಿದ್ದಾರೆ ಹಾಲಿಗೆ ಬಂದು. 2 ಡೇಸಿಂದ ರೂಮಲ್ಲೇ ಇರ್ತಾಯಿದ್ರು. ಸೊ ಕೂದಲು ಮುಖಕ್ಕೆ ಬೀಳುತ್ತೆ ಅಂದ್ಬಿಟ್ಟು ಅತ್ತೆ ಕ್ಲಿಪ್ ಕೇಳಿದ್ರು. ಅತ್ತೆ ಕ್ಲಿಪ್ನೇ ಕೆಳಗೆ ಎಸೆ ಮುರಿದೋಗ್ಬಿಡ್ತು. ಎಷ್ಟು ಕ್ಯೂಟಾಗಿತ್ತು. ಯಾವುದು ಚೆನ್ನಾಗಿರುತ್ತೆ, ಜಾಸ್ತಿ ದಿನ ಇರಲ್ಲ ನೋಡಿ. ಛೇ. ಸೊ ಇದೇ ಆಯಿಲ್ ಯೂಸ್ ಮಾಡೋದು, ಕೊಕೊನಟ್ ಆಯಿಲ್. ಸಂತೃಪ್ತಿ ಅಂತ 100% ನ್ಯಾಚುರಲ್. ಒಂದು ಮಾವ ತೊಗೊಂಬಂದಿದ್ದು. ಸೊ ಇದು ಯೂಸ್ ಮಾಡ್ತೀವಿ ಸದ್ಯಕ್ಕೆ. ಹಾಯ್.
ಸೊ ಇಲ್ಲಿ ಇದ್ದರೆ ಅದೇ ಹೇಳಿದ್ನಲ್ಲ, ಮಾವ ಮಾಡಿದ ಆಯಿಲ್ ಯೂಸ್ ಮಾಡ್ತೀವಿ, ಇಲ್ಲ ಅಂದರೆ ಇವಾಗ ಒಂದು ಆಯಿಲ್ ತೋರಿಸಿದ್ನಲ್ಲ ಅದು ಯೂಸ್ ಮಾಡ್ತೀವಿ. ಅದು ಮಾವ ರೀಸೆಂಟಾಗಿ ತೊಗೊಂಬಂದಿದ್ದು, ನಮಗೂ ಇಷ್ಟ ಆಯಿತು. ಏನಾದರೂ ಅಮ್ಮ ಮನೇಲಿದ್ದರೆ ನಾರ್ಮಲ್ ಬರುತ್ತಲ್ಲ ಪ್ಯಾರಾಶೂಟ್ ಬ್ಲೂ ಕಲರ್, ಅದು ಯೂಸ್ ಮಾಡ್ತೀವಿ. ಇಲ್ಲಿದ್ದರೆ ಇದನ್ನು, ಇಲ್ಲಾಂದರೆ ಮಾವ ಮಾಡಿರೋದನ್ನ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಅಷ್ಟೇ. ಇವಾಗ ಮಾವ ಅತ್ತೆ ಕರ್ಕೊಂಡು ಹೋಗಿದ್ದಾರೆ, ವಾಕಿಂಗ್ ಹೋಗಿದ್ದಾರೆ, ಅವಳು ಕರ್ಕೊಂಡು ಸ್ಟ್ರೋಲರಲ್ಲಿ. ಸೊ ನಾನು ಇವಾಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ. ಬಿಚ್ಕೊಡ್ಲಾ? ಕೊಡ್ತಾರ ಅವಳು. ಬೇಡ, ಬಿಚ್ಕೊಡ್ತೀನಿ. ಕೊಡು, ಕೊಡಿಲಿ. ಅಣ್ಣ ಬಿಚ್ಕೊಡ್ಬೇಕಾ? ಕೊಡಿಲಿ. ಮುಟ್ಟೈತೆ, ಮುಟ್ಕೊಳ ಹೇಳ. ಅಯ್ಯೋ, ಇಷ್ಟಪಡ್ತಾ ಇದ್ದ. ಗುಡ್ ಈವ್ನಿಂಗ್. ಬಾಯ್ ಬಾಯ್. ನೀನೇ ಹಿಡ್ಕೋ, ನಾನೇನು ನಗ್ಸಲ್ಲ ನಿನ್ನ. ಸ್ವಲ್ಪ ಸುಮ್ಮನೆ ಡಾಗ್ ಎಲ್ಲಿದ್ದಮ್ಮ? ಡಾಗು ಡಾಗ್ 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 ಡಾಗ್. ಸಾಕು, ಇನ್ನ ಸಾಕು. ನೆತ್ತಿಗೆ ಇರುತ್ತೆ, ಕುತ್ಕೊಂಡಿರ್ತಾಳೆ. ಸಾಕಾಗ್ಬಿಟ್ರೆ ಹಿಂಗೆ ಮಲಗ್ಬಿಡೋದು ಹಿಂದೆ. ನೈಟ್ ಡಿನ್ನರ್ಗೆ ಕಣ್ಕಮ್ಮಿಕ್ಕಿ ಥರ ಒಬ್ಬಟ್ಟು ಮಾಡಿದ್ರು, ಅದರಿಂದ ಮಾಡ್ತಾ ಇರೋದು. ಸೊ ಅಷ್ಟೇ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್.